ಸಮರ್ಥ, ಒಂದು ವೇಳೆ ನಾನು ಬದುಕೋದಾದ್ರೆ ಸಮರ್ಥನ ಸತಿಯಾಗಿ ಬದುಕಬೇಕು, ಇಲ್ಲವಾದ್ರೆ ಯಮಲೋಕದ ದಾರಿ ನೋಡಬೇಕು. ಇದೇ ನನ್ನ ಕೊನೆಯ ನಿರ್ಧಾರ. ಯಾರಮ್ಮ ನೀನು? ದಾರಿಯಲ್ಲಿ ಒಬ್ಬಂಟಿಯಾಗಿ ಯಾರ ಜೊತೆ ಮಾತನಾಡುತ್ತಿರುವೆ? ಓಹೋ ಸಮರ್ಥ್, ಬನ್ನಿ, ನಿಮಗಾಗಿನೇ ದಾರಿ ಕಾಯ್ತಾ ಇದ್ದೀನಿ. ಓಹೋ ಭಾಗ್ಯಶ್ರೀ, ಶ್ರೀಮಂತರು. ಅದು ಅಲ್ಲದೆ ನನ್ನ ಮೇಲೆ ಕೋಪಾಗ್ನಿಯ ಜ್ವಾಲೆಯನ್ನು ಕಾರುತ್ತಿರುವ ನೀವು ನನ್ನ ಮೇಲೆ ಕರುಣಾಳು ಮನಸ್ಸಿನಿಂದ ಜಾಮೀನಿನ ಮೇಲೆ ಬಿಡುಗಡೆ ಮಾಡಿದ ಕಾರಣ ಇದೇ ಸಮರ್ಥ್. ಅದೇನೆಂದು ಕೇಳಬಹುದೇ? ಸಮರ್ಥ್, ನಮ್ಮಣ್ಣ ಅಹಂಕಾರ ತುಂಬಿದ ಮೃಗ ಬಡವರ ರಟ್ಟೆ ಮೇಲೆ ಹೊಡೆದು ತುತ್ತನ್ನಕ್ಕೂ ಗತಿಯಿಲ್ಲದ ಹಾಗೆ ಮಾಡಿದ್ದಾನೆ. ಅದು ಅಲ್ಲದೆ ಹರೆ ತುಂಬಿ ನಿಂತ ನನ್ನಂತ ಎಷ್ಟೋ ಜನ ಹೆಣ್ಣು ಮಕ್ಕಳ ಮಾನಭಂಗ ಮಾಡಿರುವನು. ನೋಡಿ, ನಮ್ಮಣ್ಣನ ಶ್ರೀಮತಿಯಲ್ಲಿ ಬದುಕೋದಕ್ಕಿಂತ ನಿಮ್ಮಂತ ಒಬ್ಬ ಬಡವನಿಗೆ ಸತಿಯಾಗಿ ಈ ಸಮಾಜದಲ್ಲಿ ಒಂದು ಒಳ್ಳೆ ಹೆಣ್ಣಾಗಿ ಬಾಳ್ಬೇಕು ಅಂತ ದಯವಿಟ್ಟು ಈ ಮಾತನ್ನು ನಡೆಸ್ಕೊಡ್ತೀರಾ? ಇಲ್ಲ ಅನ್ಬೇಡಿ. ಈ ನಿಮ್ಮ ಮಾತು ಕೇಳಿ ನನಗೆ ನಗು ಬರುತ್ತಿದೆ. ಏಕೆಂದರೆ ಚಿಗುರುವ ಬಳ್ಳಿಯನ್ನು ಚಿವುಟಿ ತಿನ್ನುವ ಕುರಿ ಹಿಂಡಿನಲ್ಲಿ ಬೆಳೆದವಳು ನೀನು. ನನ್ನ ಜೀವನ ಎಂಬ ಮಹಾಸಾಗರದಲ್ಲಿ ಧುಮುಕಿ ಮತ್ತಾವಾಲಿಯನ್ನು ಎಬ್ಬಿಸಲು ಹೊಂಚು ಹಾಕಿರುವೆ. ಈ ನಿನ್ನ ಮಾತು ಕೇಳಿ ಶ್ರೀರಾಮನಂತೆ ಕಾಡಿಗೆ ಹೋಗಬೇಕಾ, ಇಲ್ಲ ರಾವಣನಂತೆ ತಲೆ ಕೊಡಬೇಕಾ ಹೇಳು? ಸಮರ್ಥ, ಕಾಯ ವಾಚ ಮನಸ್ಸು ಸ್ವಚ್ಛಂದವಾಗಿರುವವರಿಗೆ ಇಂಥ ಮಾತುಗಳು ಸಹಜವಾಗಿಯೇ ಬರುತ್ತವೆ. ಅದು ಅಲ್ಲದೆ ನಮ್ಮಣ್ಣನಿಗೂ ನಿಮಗೂ ಜಗಳವಾಗಿತ್ತು. ನಿಮ್ಮನ್ನ ಕೂಡೋ ತವಕದಿಂದ ನಾನು ಮನೆ ಬಿಟ್ಟು ಬಂದಿದ್ದೇನೆ. ಅಬಲಿಯಾಗಿರುವ ನನಗೆ ರಕ್ಷಣೆ ನೀಡಿ. ಭಾಗ್ಯಶ್ರೀ, ನಿನ್ನ ಮಾತು ಕೇಳಿ ಇವತ್ತು ಸೂರ್ಯ ಪೂರ್ವದಲ್ಲಿ ಹುಟ್ಟದೆ ಪಶ್ಚಿಮದಲ್ಲಿ ಹುಟ್ಟಿದ್ದಾನೇನೋ ಅನಿಸ್ತಾ ಇದೆ. ತಪ್ಪಾಗಿ ತಿಳಿದುಕೊಳ್ಬೇಡಿ ಸಮರ್ಥ್. ನಿಮ್ಮ ಮಣಿತನದ ಸೊಸೆಯಾಗಿ, ಮಣಿತನದ ಸಿರಿಯಾಗಿ ಬರುವೆ. ಬಾಳೆಂಬ ಚಂದಿರನ ಬೆಳಕಾಗಿ ನಿಮ್ಮ ಹೃದಯದಲ್ಲಿ ಗೂಡು ಕಟ್ಟುವ ಆಸೆ. ನಾನು ನಿಮ್ಮಲ್ಲಿ ಕೇಳಿಕೊಳ್ಳೋದಿಷ್ಟೇ. ಭಾಗ್ಯಶ್ರೀ, ಮೊದಲೇ ನಾನು ಬಡವ, ನೀನು ಶ್ರೀಮಂತ ಮನೆತನದ ಹೆಣ್ಣು, ಶ್ರೀಮಂತಿಕೆಯ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದ ಹೆಣ್ಣು. ನನ್ನ ಜೊತೆ ಬಂದರೆ ದುಡಿದು ತಿನ್ನಬೇಕಾಗುತ್ತದೆ, ನಾನಾ ರೀತಿಯ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಬಡವನಾದ್ರೆ ಇದಾಯಿತು, ಬಲವಿದೆ, ಛಲವಿದೆ. ಬಡವನಿಂದ ಹೆಣ್ಣಿನ ಬಾಳು ಬೆಳಕು. ಸಮರ್ಥ, ಒಂದಲ್ಲ ಒಂದು ದಿನ ಹೋಗೋ ಜೀವವಿದೆ. ಆ ನನ್ನ ತಾಯಿ ಬೆಳಕಟ್ಟಿ ದುರ್ಗಮ್ಮನ ಮೇಲೆ ಆನೆ ಮಾಡಿ ಹೇಳ್ತೀನಿ. ಸಮರ್ಥ, ನಿಮಗೆ ನನ್ನ ಮೇಲೆ ಇಷ್ಟವಿದ್ರೆ ನನ್ನನ್ನು ಸತಿ ಎಂದು ಸ್ವೀಕಾರ ಮಾಡಿ. ಎದ್ದಿದ್ರೆ ನಾನು ಕೆರಿನ ಬಾವಿನೋ ನೋಡ್ಕೊಳ್ತೀನಿ. ಆಯಿತು ಭಾಗ್ಯ, ನಿನ್ನನ್ನು ಸತಿ ಎಂದು ಸ್ವೀಕಾರ ಮಾಡುತ್ತೇನೆ. ಆದರೆ ನನ್ನನ್ನು ಎಲ್ಲಿದ್ದಾನೋ ಹೇಗಿದ್ದಾನೋ ಒಂದು ಗೊತ್ತಿಲ್ಲ. ನನ್ನ ಮದುವೆಯನ್ನು ಅದ್ದೂರಿಯಾಗಿ ಮಾಡಬೇಕು ಅನ್ನುವಂಥ ಹಂಬಲ ನನ್ನನಿಗಿತ್ತು. ಹಾ ಇರಲಿ, ಇದೇ ಈ ಬಡವನೆಟ್ಟ ಸಿಂಧೂರ ತಿಲಕವೆಂದು ಜಗಜ್ಜಾಹಿರಾತವಾಗಲಿ. ಸಮರ್ಥ, ನನ್ನ ಹಣೆಗೆ ಕುಂಕುಮವನ್ನಿಟ್ಟು ನನಗೆ ಮುತ್ತೈದೆ ಸ್ಥಾನ ಕೊಟ್ಟಿದ್ದೀರಿ. ಅದೇ ರೀತಿ ಈ ಪಂಜರದ ಗಿಳಿಗೆ ಹಾರಲು ಸ್ವತಂತ್ರ ಕೊಟ್ಟಿದ್ದೀರಿ. ಈಗ ನನ್ನ ಮನಸ್ಸು ಸೂರ್ಯನ ಬಿಸಿಲಿಗೆ ಅರಳಿದಂತಾಯಿತು. ಏ ಹುಚ್ಚಿ, ಒಂದು ಗಂಡು ಒಂದು ಹೆಣ್ಣು ಹೇಗೆ ಸೇರಬೇಕು ಅಂತ ಹೇಳಿ ಆ ದೇವರು ಬರದೇ ಕಳಿಸಿರುತ್ತಾನೆ. ಅದರ ಬಗ್ಗೆ ಏನು ಚಿಂತೆ ಮಾಡಬೇಡ. ಅದನ್ನು ಮುಂದೆ ನೋಡಿದ್ರಾಯ್ತು. ಈಗ ನಿಮ್ಮನ್ನ ಕೇಳಿ ನನ್ನ ಮನಸ್ಸು ಕುಣಿಬೇಕೆಂದೆನಿಸ್ತಾ ಇದೆ. ಹಾ, ಇದೇ ಸಂತೋಷದ ಸಮಯದಲ್ಲಿ ಒಂದು ಹಾಡನ್ನು ಹಾಡುವ.
ಬಾಡುಗಿದೆ ಸಿಹಿಯ ಬಾಡುಗಿದೆ ನನ್ನದು ಏನಿದೆ ಆಕಾಶ ಬಂದರು ನಾನಲ್ಲ ದೇವರು ಬದುಕಿಗೆ ವರವಾಗಿ ತಂದವ ದೇವರು ಕೀಳಮ್ಮ ಭಾಗ್ಯ, ಇದೇನಿದು? ಚೆಲುವಿನಲ್ಲಿ ನಾನೇ ಸುರಸುಂದರಿ ಎಂದು ಸಿಕ್ಕ ಸಿಕ್ಕ ಗಂಡಸಿನೊಂದಿಗೆ ಚಕ್ಕಂದವಾಡಲು ಬಂದಿರುವೆಯಾ ಈ ಸುಂದರವಾದ ವನಕ್ಕೆ? ಇಡೀ ಊರಿನ ಜನರೇ ನನ್ನನ್ನು ನೋಡಿ ತಲೆ ತಗ್ಗಿಸುತ್ತಿದ್ದರು. ಇಂದು ನನ್ನ ತಲೆ ತಗ್ಗಿಸುವಂತೆ ಮಾಡಿದ್ದೀಯಾ? ಈ ಬಡ ಬಿಕಾರಿಯ ಕೈಯನ್ನು ಹಿಡಿದು ಹಾಡಿ ಕುಣಿಯಲು ನಾಚಿಕೆಯಾಗುವುದಿಲ್ಲವೇ ನಿನ್ನ ಜನ್ಮಕ್ಕೆ? ಅಲ್ವಾ ತಂಗಿ, ನಿನ್ನ ಅಂತಸ್ತು ಏನು, ನಿನ್ನ ಡಿಮಾಂಡ್ ಏನು, ನಿಮ್ಮ ಅಣ್ಣನ ಅಂತಸ್ತು ಏನು? ನೀ ದಿಕ್ಕಿಲ್ದವನ ಕೈ ಹಿಡಿದ್ರೆ ಹೆಂಗ ಬಾ ತಂಗಿ? ನೀನ ವಿಚಾರ ಮಾಡುವ. ಏ ಛತ್ರಿ, ಅವನಿಗೆ ರೂಪ ಇಲ್ಲದಿರಬಹುದು, ಹಣ ಇಲ್ಲದೆ ಇರಬಹುದು, ಅವನಿಗೆ ಮನೆಯೂ ಇಲ್ಲದೆ ಇರಬಹುದು. ಆದ್ರೆ ಅವನ ಗುಣ ಬಂಗಾರ. ಬಂಗಾರವನ್ನ ಎಷ್ಟೇ ಕಾಯಿಸಿದ್ರು ಅದು ತನ್ನ ಬಣ್ಣವನ್ನ ಹೇಗೆ ಕಳೆದುಕೊಳ್ಳುತ್ತಿರ್ಬೋದು, ಹಾಗೆ ಯಾವಾಗ ನನ್ನ ಕೊರಳಿಗೆ ಅರಿಸಿನದ ದಾರವನ್ನ ಕಟ್ಟಿದ್ನೋ ಆಗ ಅವನೇ ನನ್ನ ಗಂಡನಾದ. ಅವನೇ ನನ್ನ ಗಂಡ. ಭಾಗ್ಯ, ಇದೇನಿದು ನಿನ್ನ ಅಣ್ಣನೆದುರಿಗೆ ಈ ಅವಿವೇಕಿತನದ ಮಾತು? ಬಾಯೇ, ಹತ್ತೂರ ಒಡೆಯನಾದ ಈ ಪ್ರಶಾಂತ್ ಗೌಡನ ಆಶ್ರಯದಲ್ಲಿ ಬೆಳೆದ ಹೂವು ನೀನು. ಸೂರ್ಯನೇ ನಾಚಿಸುವಂತಹ ವರನೊಂದಿಗೆ ನಿನ್ನ ಮದುವೆ ಮಾಡುತ್ತೇನೆ. ಈ ಅಣ್ಣನನ್ನು ಎದುರು ಹಾಕಿಕೊಂಡು ಏನು ಸಾಧಿಸುವೆ ಈ ಜಗದಲ್ಲಿ? ಅಣ್ಣ ಶ್ರೀಮಂತನಿರಲಿ ಬಡವನಿರಲಿ, ಈ ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಗೂ ರಕ್ತವಂತೆ, ತಿನ್ನೋ ಅನ್ನವಂತೆ. ಈ ಭೂಮಿ ಮೇಲೆ ಯಾರು ಶ್ರೀಮಂತರು ಅಲ್ಲ, ಯಾರು ಭಿಕಾರಿಯರು ಅಲ್ಲ, ಎಲ್ಲರೂ ಸೇರಿ ಸರಿ ಸಮಾನರು. ಸದ್ಗುಣವಾಗಿ ನಿಷ್ಠೆಯಿಂದ ಮತ್ತೊಬ್ಬರ ಕಷ್ಟದಲ್ಲಿ ಭಾಗಿಯಾಗ್ತಾನಲ್ಲ, ಅವನು ನಿಜವಾದ ಶ್ರೀಮಂತ. ಭಾಗ್ಯ, ಮಚ್ಚು ಬಾಯೇ, ನನಗೆ ಬುದ್ಧಿ ಮಾತು ಹೇಳಲಿಕ್ಕೆ ಬರ್ತೀಯಾ? ಎಂಜಲು ಕೂಳು ತಿಂದು ಬೆಳೆದ ಈ ಬಡ ಬಿಕಾರಿಯ ಕೈಯನ್ನು ಹಿಡಿದಿದ್ದೆಯಾದ್ರೆ ಸೂತ್ರವಿಲ್ಲದ ಗಾಳಿಪಟದಂತಾಗುತ್ತದೆ ನಿನ್ನ ಜೀವನ. ಏ ಗೌಡ, ಎಚ್ಚರ. ನನಗೆ ಎಚ್ಚರ ಹೇಳ್ತೀಯಾ? ಹುಚ್ಚು ನಾಯಿ, ನಾಲಿಗೆಗೆ ಲಗಾಮು ಇಲ್ಲದಂತೆ ಮಾತನಾಡುತ್ತಿರುವೆಯಲ್ಲ. ಈ ಭೂಮಿಯಲ್ಲಿ ಸೂರ್ಯ ಚಂದ್ರ ಇರುವವರೆಗೂ ಕೂಡ ನಿಮ್ಮ ತಂಗಿಯನ್ನು ನಾನು ಬಿಡಲ್ಲ. ಲೇ ಬಡಪಾಯಿ ಸಮರ್, ನಿನ್ನ ಪುಂಗಿನಾದಕ್ಕೆ ಸರ್ಪವನ್ನು ಬುಟ್ಟಿಯಲ್ಲಿ ಹಾಕಿಕೊಂಡಿರಬಹುದು, ಆದ್ರೆ ಈ ಸಮರ್ಥನ ಈ ಪ್ರಶಾಂತ್ ಗೌಡನ ಎದುರಿಗೆ ನಿಂತು ಮಾತನಾಡುವ ಧೈರ್ಯವೇ ನಿನಗೆ? ಲೇ ಸಮರ್ಥ್, ಇಲ್ಲಿಂದ ಹೋದರೆ ಸರಿ, ಎಲ್ಲವಾದರೆ ಹೊರಟು ಹೋಗಲು ಬಂದಿಲ್ಲ ಗೌಡ. ಇನ್ನು ಮುಂದೆ ಇವಳು ನಿನ್ನ ತಂಗಿಯಲ್ಲ, ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಸತಿ. ನೀನೇ ಇಲ್ಲಿಂದ ಹೊರಟು ಹೋಗು. ಲೇ ಸಮರ್ಥ್, ನಾಯಿಯಂತೆ ಕಿರ್ಚಾಡಬೇಡುವ ಕತ್ತೆ, ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡು. ಹೋಗುತ್ತೇನೆ ಸಮರ್ಥ್, ಹೋಗುತ್ತೇನೆ. ಇನ್ನು ಸೂರ್ಯ ಮುಳುಗಿಲ್ಲ. ನಿನಗೊಂದು ಗತಿ ಕಾಣಿಸದಿದ್ರೆ ನನ್ನ ಹೆಸರು ಪ್ರಶಾಂತ್ ಗೌಡನೇ ಅಲ್ಲ. ಕಾಂತ್ರೆ, ನಡೆ ಹೋಗೋಣ. ಸಮರ್ಥ್, ನನಗೆ ಯಾಕೋ ಭಯವಾಗ್ತಾ ಇದೆ. ನಮ್ಮ ಅಣ್ಣನ ಮಾತು ಕೇಳಿ. ಭಾಗ್ಯ, ಇಂಥ ಬಂಡ ಶ್ರೀಮಂತರಿಗೆ ಹೆದರುವುದು ಬೇಡ. ನಡೆ, ಅರಮನೆಯಂತ ಹುಲ್ಲುಗುಡಿಸಲಿಗೆ ಹೋಗೋಣ.